ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಇದೇನು ಮೊನ್ನೆ ಪಿಎಸ್ ಎಕ್ಸಾಮ್ ನಡೆದು ಅದರಲ್ಲಿ ಬಹಳ ಸ್ಕ್ಯಾಮ್ಗಳು ನಡೆದವ ಅಂದ್ರೆ ಈಗೇನಂದ್ರೆ ವಿದ್ಯಾರ್ಥಿಗಳಿಗೆ ಮರ್ಯಾದಿನ ಇಲ್ದಂಗೆ ಆಗ್ಬಿಟ್ಟೈತಿ ಅದು ಹೆಂಗಂತಂದ್ರೆ ಶ್ರೀಮಂತರಿದ್ದವ್ರು ಪಾಸ್ ಆಗಿ ಎಲ್ಲ ಇದನ್ನು ತೊಗೊಂತಾರೆ ರೊಕ್ಕ ಕೊಡ್ತಾರೆ ಕೋಟಿ ಕೋಟಿ ಗಟ್ಟಲೆ ಕೊಟ್ಟು ಪಾಸ್ ಆಗ್ತಾರೆ ಪಾಪ ಬಡವರು ಮಿಡಲ್ ಕ್ಲಾಸ್ ಮಂದಿ ಏನು ಮಾಡಬೇಕು ಇದನ್ನು ಎಷ್ಟು ದಿವಸ ಆತ ಮೊದಲಿಗೀಗ 40% ಸ್ಕ್ಯಾಮ್ ಆತ ಅದಾದಮೇಲೆ ಇದರ ಮುಂದುವರೆದು ಭಾಗಿಯಾಗೈತಿ ಇದು ಕಂಟಿನ್ಯೂಸ್ ಒಂದಿಲ್ಲ ಒಂದು ಇವ್ರು ಮಾಡ್ಕೋತ ಹೊಂಟಾರ ಬಿ ಜೆ ಪಿ ಸರ್ಕಾರ ಈಗ 15 ದಿವಸ ಆತ ಎಕ್ಸಾಮ್ ಆಗಿ ಇನ್ನೂ ತನಕ ಒಂದು ಏನೂ ಕ್ರಮ ತೊಗೊಂಡಿಲ್ಲ ಅವ್ರೆ ಯಾರನ್ನೂ ಅರೆಸ್ಟ್ ಮಾಡಿಲ್ಲ ಚಂದಾಗಿ ಯಾರನ್ನೂ ಒಂದು ತನಿಖೆಗೆ ತೊಗೊಂಡಿಲ್ಲ ಏನೂ ಮಾಡಿಲ್ಲ ಈಗ ಬಡು ಹುಡುಗರು ಮಿಡಲ್ ಕ್ಲಾಸ್ ಮಂದಿ ಏನು ಮಾಡಬೇಕು ಲಕ್ಷಗಟ್ಟಲೆ ಖರ್ಚು ಮಾಡಿರ್ತಾರೆ ತಂದೆ ತಾಯಿ ಅದನ್ನು ಓದಿಸ್ಬೇಕು ಅವ್ರಿಗೆ ಅಂತೇಳಿ ಮೊದಲು ಅವರಿಗೆ ಆ ಲಕ್ಷಗಟ್ಟಲೆ ಖರ್ಚು ಮಾಡಿದ್ದ ಅವರಿಗೆ ಇದು ಮಾಡ್ಕೊಳಕ್ಕೆ ಆಗ್ತಿರೋಂಗಿಲ್ಲ ಮತ್ತು ಇವ್ರು ಕೋಟಿಗಟ್ಟಲೆ ಕೊಟ್ಟು ನಮಗೆ ಪಾಸ್ ಮಾಡ್ಕೊತೀವಿ ಅಂತಂದ್ರೆ ಅದು ಹೆಂಗೆ ಆಕೈತಿ ಇದು ಕರೆಯಬೇಕಂತಂದ್ರೆ ನಾವು ಎಲ್ಲ ಸ್ಟೂಡೆಂಟ್ಸ್ ಆವಾಜ್ ಎತ್ತು ಅಂತದ್ದು ಇದು ಇದಿನ್ನೂ ಸಣ್ಣ ಹೋರಾಟ ಆಗೈತಿ ಇದೇನಾದರೂ ಇನ್ನೂ ಒಂದು ಕೆಲವೇ ದಿನಗಳಲ್ಲಿ ಏನಾದ್ರು ಕ್ರಮ ಕೈಗೊಳ್ಳಿಲ್ಲ ಯಾರ್ಯಾರಿದ್ದಾರೆ ಅವ್ರನ್ನ ಬಂಧಿಸಲಿಲ್ಲ ಅಂತಂದ್ರೆ ಉಗ್ರವಾದ ಹೋರಾಟ ಮಾಡ್ತೇವೆ ಎಲ್ಲ ಸ್ಟೂಡೆಂಟ್ಸ್ ಕೂಡ ಅಂತೇಳಿ ನಾ ಹೇಳಕ್ಕೆ ಇಷ್ಟಪಡ್ತೇನೆ ಅಲ್ಲ ಈಗ ಇರೋದು ಗೌರ್ಮೆಂಟ್ ಬಿ ಜೆ ಪಿ ಸರ್ಕಾರದ್ದು ಐತಿ ಸೊ ಅವ್ರು ಯಾರೇ ಇರಲಿ ಅವರು ತನಿಖೆ ಮಾಡ್ಬೇಕು ತನಿಖೆ ಮಾಡಿ ಒಂದೇನಾರ ನಮಗೆ ಹುಡುಗರಿಗೆ ಏನೈತಲ್ಲ ನಾವು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ನಮಗೊಂದು